Very good morning, boys and some part of girls. Sridhar Z800, Z900 Prabhu, and for a change, track ಮೇಲೆ let's go. ಒಂದು ಸ್ವಲ್ಪ ಫ್ಲೈಬೈಸ್ ಇವತ್ತು ಚಲೋ ಹೊತ್ತಿಗೆ ತೊಗೊಳೋಣ. Always aim for a longer distance and look where you want to go. Actually ಇನ್ನೂ ಸ್ವಲ್ಪ ಎಲ್ಲಿ ಹೋಗಿತ್ತಿ ರಾಜು? ಜಿಂಗಲಕ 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 ಜಿಂಗಲಕ. ಇನ್ನೊಂದು ಓಕೆ. ವಿಂಡ್ ಹಿಂಗ್ ಸ್ಪ್ಲಿಟ್ ಆಗ್ತೈತಿ, ಹಿಂಗ್ ಫ್ಲೈ ಬೈಸ್. ಓಕೆ, ಓಕೆ, ನಮಸ್ಕಾರ ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ. ವೆರಿ ಗುಡ್ ಮಾರ್ನಿಂಗ್ ಬಾಯ್ಸ್ ಆ್ಯಂಡ್ ಸಮ್ ಪಾರ್ಟ್ ಆಫ್ ಗರ್ಲ್ಸ್. ಯಾಕಂದ್ರೆ ನಮ್ಗೆ ಫಿಮೇಲ್ ಫಾಲೋಯಿಂಗ್ಸ್ ಅಷ್ಟೊಂದಿಲ್ಲ. ಆ್ಯಂಡ್ ಬೆಳಗ್ಗೆ ಶುರು ಹಚ್ಕೊಂಡಿವಿ. ಶ್ರೀಧರ Z900 ಪ್ರಭು ಅವ್ರದ್ದೆ. ಈಗ ಎಲ್ಲೊಂಟೇವೆ ಅಂದ್ರೆ ಹಾವೇರಿ ಕಡೆ CCD ಒಂದು ರಾಣಿಬೆನ್ನೂರು ಸೈಡ್ ಒಂದು ಇದೈತಿ, CCD ಐತಿ. ಸೊ ಅಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಯೂಶ್ವಲಿ ನಮ್ಮ ಬೈಕ್ ಟೈರ್ಸ್ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಹುಬ್ಳಿ ಟು ಬೆಳಗಾವಿ ಹತ್ರ ಇರೋ CCDಗೆ ಜಾಸ್ತಿ ಟೈರ್ಸ್ ಹೋಗೈತೆ ನಮ್ದೆ. ಅಲ್ಲೇ ಹೊಡೆದು. ಸೊ ಫಾರ್ ಅ ಚೇಂಜ್ ಈ ಟ್ರ್ಯಾಕ್ ಮೇಲೆ ಹೊಡೆಯೋಣ. ಯಾಕಂದರೆ 3 ಲೇನ್ NH4 ಬ್ಯಾಂಗ್ಳೂರು ಪುಣೆ ಹೈವೇ. ಆ್ಯಂಡ್ ಇದ್ರಕ್ಕಿನ್ನ ಬೆಂಕಿ ರೋಡ್ ಮತ್ತು ಯಾವುದೂ ಇಲ್ಲ. ಓಕೆ, ಹಂಗಂತೇಳಿ ರೂಟ್ ಚೇಂಜ್ ಮಾಡ್ಕೊಂಡೀವಿ. ಸ್ವಲ್ಪ ಸನ್ಶೈನ್ ಬರೋವರೆಗೂ ವೆಯ್ಟ್ ಮಾಡತ್ತೀವಿ. ಯಾಕಂದ್ರೆ ರೋಡ್ ಹೀಟ್ ಅಪ್ ಆಗಬೇಕು, ಆಮೇಲೆ ಟೈರ್ಸ್ ಕೂಡ ಹೀಟ್ ಅಪ್ ಆಗಬೇಕು. ಬಟ್ ನನ್ನ ಒಂದು ಪ್ರಾಬಬ್ಲಿ ಏನಪ್ಪ ಅಂದ್ರೆ ಮುಂದೆ ಮಳಿ ಐತೆ ಅಂತ ಅನ್ಸತೈತಿ. ಸ್ವಲ್ಪ ವಾಯ್ಸ್ ಡಿಫ್ಲೆಕ್ಷನ್ ಆಗಿದ್ರೆ, ವಾಯ್ಸ್ ಚೇಂಜ್ ಆಗಿದ್ರೆ ಸ್ವಲ್ಪ ಕ್ಷಮಿಸ್ರಿ. ನಿನ್ನೆ ನೈಟ್ ಫುಲ್ ಜ್ವರ ಐತೆ, 100 ಫ್ಯಾರನ್ಹೀಟ್ಸ್ ಐತೆ ಜ್ವರ. ಸೊ ನಿನ್ನೆ ನೈಟ್ ಒಂದು ಹೈ ಡೋಸ್ ಇಂಜೆಕ್ಷನ್ ತೊಗೊಂಡು ರೆಸ್ಟ್ ಮಾಡಿ ಮಾರ್ನಿಂಗ್ 7 o'clock ಬಿಟ್ಟೇನಿ. ಆ್ಯಂಡ್ ದಿಸ್ ಈಸ್ ವಾಟ್ ಕಮಿಟ್ಮೆಂಟ್ ಈಸ್. ನೀವೇನಾದ್ರೂ ಮಾಡಬೇಕು ಅಂತಂದರೆ, ಯೂಟ್ಯೂಬ್ ಮಾಡಬೇಕು ಅಂದರೆ ಇರ್ರೆಸ್ಪೆಕ್ಟಿವ್ ಆಫ್ ಏನಾದರೂ ನಿಮ್ಗೆ ತಡೆಯೋಕ್ಕಾಗಂಗಿಲ್ಲ. ಆಬ್ವಿಯಸ್ಲಿ ಮನ್ಯಾಗ ಮಮ್ಮಿ ಪಾಪ ಕಡೆ ಬೈಸ್ಕೊಂಡು ಬಂದೇನಿ. ಬಟ್ ಏನು ಮಾಡೋಕ್ಕಾಗಿಲ್ಲ. ಅಲ್ಟಿಮೇಟ್ಲಿ ದಿಸ್ ಇಸ್ ಅವರ್ ಹಾಬಿ, ಬಿಡೋಕ್ಕಾಗಂಗಿಲ್ಲ. ಲೆಟ್ಸ್ ಗೋ. ಮುಂದೆ ಸ್ವಲ್ಪ ಫ್ಲೈಬೈಸ್ ಇವತ್ತು ಚಲೋ ಹೊತ್ತಿಗೆ ತೊಗೊಳೋಣ. ಆದ್ರೆ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಇಲ್ಲಿವರೆಗೂ ಮಾತ್ರ ಕ್ಲೌಡ್ ಐತಿ, ಅಲ್ಲಿಂದ ಮತ್ತೆ ಕ್ಲಿಯರ್ ಐತಿ. ಹಂಗೆ ಅನ್ನಿಸ್ತೈತಿ ಮಾಮ್ಸ್ ಅಷ್ಟೇ. ಬಟ್ ಮುಂದೆ ಹೋದ್ರೆ ಮತ್ತು ಮಾಡೋ ಇರ್ತೈತಿ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಂಡಲ್ಲಿ ತುಂಬಿರುವೆ, ಮನದಲ್ಲಿ ಅಲೆ ಮಾಡಿ ಆಡುವೆ. ಇಲ್ಲೆಲ್ಲ ತೆಗ್ಗುಗಳು ಭಾಳ ಆಗ್ಯಾವೆ. ಯಾಕಂದ್ರೆ ಮಳೆ ಬಂದ ಸ್ವಲ್ಪ ನೀರು ತುಂಬಿ ನಿಂತು ಇದಾಗಿರ್ತಾವೆ, ತೆಗ್ಗಾಗಿರ್ತಾವೆ. ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಆಲ್ವೇಸ್ ಹತ್ತಿರ ಎತ್ಕೊಬಾರ್ದು, ದೃಷ್ಟಿ ದೂರ ನೋಡ್ತಿರ್ಬೇಕು. ಅಂದರೆ ಬ್ರೈನಿಗೆ ಸ್ವಲ್ಪ ಟೈಮಿಂಗ್ ಸಿಗ್ತೈತಿ. ಏನಾದರೂ ಆಬ್ಸ್ಟಿಕಲ್ಸ್ ಬಂದ್ರೂ ಕೂಡ ನಮ್ಗೆ ಬ್ರೈನಿಗೆ ಸ್ವಲ್ಪ ಟೈಮ್ ಸಿಗ್ತೈತಿ ಟು ಟ್ಯಾಕಲ್ ಇಟ್. ಈಗ ಸಪೋಸ್ ನಾನು ಅಷ್ಟು ದೂರ ನೋಡ್ತಿದ್ದೀನಿ ಅಂದರೆ, ಆ ಸೈನ್ ಬೋರ್ಡ್ ನೋಡತ್ತೀನಂದರೆ ನಂಗೆ ಅಲ್ಲಿವರೆಗೂ ಪೆರಿಫರಲ್ ವಿಷನ್ಸ್ ಒಳಗೆ ಎಲ್ಲ ಕ್ಲಿಯರ್ ಆಗಿರ್ಬೇಕು. ಏನಾದರೂ ಒಂದು ಆಬ್ಸ್ಟಿಕಲ್ಸ್ ಬಂದ್ರೂ ಕೂಡ ನನಗೆ ಕ್ಲಿಯರ್ ಐತಿ, ನಾನು ಇದನ್ನು ಎಕ್ಸ್ಕೇಪ್ ಮಾಡ್ತೀನಿ ಅನ್ನೋ ಟೈಮಿಂಗ್ ಬ್ರೈನಿಗೆ ಸಿಗ್ತೈತಿ. ಸೊ ಆಲ್ವೇಸ್ ಏಮ್ ಫಾರ್ ಅ ಲಾಂಗರ್ ಡಿಸ್ಟೆನ್ಸ್ ಆ್ಯಂಡ್ ಲುಕ್ ವೇರ್ ಯು ವಾಂಟ್ ಟು ಗೋ ಅಷ್ಟೇ. ಇವರೆಲ್ಲೋದ್ರು ಭಾಳ ಹಿಂದೋದ್ರಲ್ಲ, ಯಾಕೆ? ಬರ್ತಾರೆ ನೋಡಿ ಈಗ ಅಂತೇಳಿ. ಸೊ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೈಕರ್ಸ್ ಬರಬೇಕಾಗಿತ್ತೆ. ಅವ್ರು ಇನ್ನೊಂದು ಸ್ವಲ್ಪ ಲೇಟಾಗಿ ಬರ್ತಾರಂದ್ರೆ ಅರೌಂಡ್ 9 o'clock ಹಂಗೆ. ಆ್ಯಂಡ್ ನಾವು ಸ್ವಲ್ಪ ಮುಂಚೆನೇ ಹೋಗ್ಬಿಟ್ಟೇವಿ ಮಾರ್ನಿಂಗ್ ರೈಡ್. ಯಾಕಂದ್ರೆ ಮತ್ತು ನಾನು ಇವತ್ತು ನೈಟ್ ಮತ್ತು ಬೆಂಗಳೂರಿಗೆ ಹೋಗ್ಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಬಿಟ್ಟಿದ್ದೀವಿ.
ಇಷ್ಟರೊಳಗೆ ಇದಕ್ಕೊಂದು ಕ್ರೂಸ್ ಕಂಟ್ರೋಲ್ ಕೊಟ್ಬಿಟ್ರೆ ಇಷ್ಟೇ ಆರಾಮ. ಏಯ್ ಎಲ್ಲಿ ಹೋಗಿತ್ತಿ ರಾಜು? ಹೋಗೋದಿಲ್ಲ ಅವ ಪಾಪ. ಇಷ್ಟು ಕ್ರೂಸ್ ಕಂಟ್ರೋಲ್ ಹಾಕಿ ಬಿಟ್ಬಿಟ್ರೆ ಆರಾಮ ಜಿಂಗಲಕ್ಕ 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 ಅನ್ಕೊಂಡ ಹೋದ್ರ ಬಂದರು ಫ್ಲೈ ಬಾಯ್ಸ್. ಇನ್ನೊಂದು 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 ಪಾಪ ಶಶಿಧರ್ ಅವರು ಹೊಡೆಯಿಲ್ಲ ಅನ್ಸುತ್ತೆ. ಬಂತು. ಓಕೆ. ಆ್ಯಕ್ಚುಲಿ Z800 ನಾನು ಟ್ರೈ ಮಾಡಿದ್ದೆ. ಪವರ್ಫುಲ್ ಐತಿ ಇಂಜಿನ್, ಇನ್ಲೈನ್ 4 ಸೂಟ್ ಆಗ್ತೈತಿ. ಬಟ್ ಅದ್ರೊಳಗೆ ಒಂದು ನಂಗೆ ಲೈಕ್ ಆಗಿಲ್ಲ ಅಂದರೆ ನಾನು ಇದುವರೆಗೂ ಸ್ಪೋರ್ಟ್ಸ್ ಗಾಡಿ ಓಡಿಸಿ ನಾನು ನೆಕೆಡಿಗೆ ಬಂದಂದ್ರೆ ನಂಗೆ ವಿಂಡ್ ಬ್ಲಾಸ್ಟ್ ಭಾಳ ಫೀಲ್ ಆಗ್ತೈತಿ. ಯಾಕಂದರೆ ಇದ್ರದ್ದು ಏರೋಡೈನಮಿಕ್ಸ್ ಇದ್ರದ್ದು ಇಂಜಿನಿಯರಿಂಗ್ ಏನು ಮಾಡಿರಲ್ಲ, ಆ ಇಂಜಿನಿಯರಿಂಗ್ ಇನ್ನು ಯಾವ ಗಾಡಿ ಒಳಗೆ ಮಾಡಿಲ್ಲ ಅಂತ ಅನ್ಸ್ಕೊತೀನಿ. ಯಾಕಂದರೆ ಇದು ಪೂರ್ತಿ ಏರೋಡೈನಮಿಕ್ಸ್ ಡಕ್ ಮಾಡಿ ಕೂತ್ರೆ ಏನು ವಿಂಡ್ ಹಿಂಗೆ ಸ್ಪ್ಲಿಟ್ ಆಗ್ತೈತಿ, ಹಿಂಗೆ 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 ಹಿಂಗೆ. ಹೇಳಿಲ್ಲ ಇವರೆಲ್ಲ ಸ್ಪೀಡ್ ಬಾಯ್ಸ್ ಅಂತೇಳಿ 125 ಅಂತೇಳಿ 125 130 ಆರಾಮ್ ಮೇಂಟೈನ್ ಮಾಡ್ತಾರೆ. ಸೈಕಲಲ್ಲಿ ಹೊಡೆದು ಓವರ್ಟೇಕ್ ಮಾಡಿದೆ. ಫ್ಲೈ ಬಾಯ್ಸ್. ಓಕೆ, ಸ್ವಲ್ಪ ಫ್ಲೈ